हेलो डियर स्टूडेंट्स, लेट अस कंटिन्यू द नेक्स्ट पार्ट ऑफ ऑर्गेनिजम्स एंड पॉपुलेशंस। इट इज अबाउट पॉपुलेशन एट्रीब्यूट्स। सो इन द प्रीवियस वीडियोस एक्सप्लेनड अबाउट द एडॉप्टेशन, adaptations observed in different organisms with respect to their inhibiting areas, and about response to the abiotic factors. And in this video I'm going to explain about the population attributes. What are the summarized features of population? Let me inform you before moving to the details. This is the very important part of the topic. You have to make the practice with respect to all the terms and the instruction or explanation of population attributes. So in this part of the chapter, you are going to study about what is population and what are the different summarized features of population, factors contributing for the increased rate of population and decreased rate of population, what is age pyramid, with respect to age pyramid, how the population of a country, whether it is increasing or it is decreasing, can be identified. And the last part of this one is population interactions. That is the most important bit of the chapter for theory as well as the competitive exams. So let us move to the details of population attributes. So what is population? Let us go for the definition first. A population is defined as a group of individuals of the same species that live in a particular geographical area, share or compete for similar resources, and they have the potentiality to undergo the reproduction. What it means? Population. Population means janaanga anta consider maadthidhi. Ee population anno term na yavudakke apply maadbeku. Group of individuals of the same species, not only for humans, idu bari humans igashte alla, yavude vandu group of individual, but naan illi explain maadlikattadu with respect to the humans only. But population nanu definition nanna nodidre, group of the individuals of same species, one day species ige sambandha pattantha bahalashtu individual gala ondu group elli survive aagtirbeku, living in a particular geographical area, one day bhubhagadolaga badakutirbeku, and they may share or they may compete for the similar resource. ಆ ಭೂಪ್ರದೇಶದೊಳಗೆ ಸಿಗೋಹಂತ ರಿಸೋರ್ಸನ್ನು ಅವು ಶೇರ್ ಮಾಡಿಕೊಂಡು ಹಂಚಿಕೆ ಮಾಡಿಕೊಂಡು ತಿನ್ಕೊಂಡು ಬದುಕಬಹುದು, ಅಥವಾ ಅಲ್ಲಿ ಸಿಗೋಹಂತ ರಿಸೋರ್ಸ್ ಆ ರಿಸೋರ್ಸ್ ಸಂಬಂಧವು ಕಾಂಪಿಟೇಷನ್ನು ಮಾಡಬಹುದು. ಆ್ಯಂಡ್ ದೇ ಮಸ್ಟ್ ಹ್ಯಾವ್ ದ ಎಬಿಲಿಟಿ ಟು ಅಂಡರ್ಗೋ ದ ರೀಪ್ರೊಡಕ್ಷನ್. ದಿಸ್ ಕ್ಯಾರೆಕ್ಟರ್, ಈ ಕ್ಯಾರೆಕ್ಟರು ಯಾವ ಗ್ರೂಪ್ ಆಫ್ ಇಂಡಿವಿಜುವಲ್ಸಿಗೆ ಇರ್ತದೆ ಅದನ್ನು ಪಾಪ್ಯುಲೇಷನ್ ಅಂತ ಕರೀಬಹುದು. ಸೇ ಫಾರ್ ಎಕ್ಸಾಂಪಲ್, ದ ಟೈಗರ್ಸ್ ಇನ್ ನ್ಯಾಷನಲ್ ಪಾರ್ಕ್, ಒಂದು ನ್ಯಾಷನಲ್ ಪಾರ್ಕ್ ಒಳಗೆ ಒಂದು 20 ಹುಲಿಗಳು ಅವ ಅಂತ ಇಟ್ಕೊಳ್ಳೋಣ. ದಟ್ ರೀಪ್ರೆಸೆಂಟ್ಸ್ ದ ಟೈಗರ್ ಪಾಪ್ಯುಲೇಷನ್. ಯಾಕೆ? ಆಲ್ ದ ಇಂಡಿವಿಜುವಲ್ಸ್ ಆರ್ ಆಫ್ ಸೇಮ್ ಸ್ಪೀಸೀಸ್, ಆ್ಯಂಡ್ ಎಲ್ಲ ಇಂಡಿವಿಜುವಲ್ಗಳು ಒಂದು ಜಿಯೋಗ್ರಫಿಕಲ್ ಏರಿಯಾನಾಗ ಬದುಕಲಿಕ್ಕತ್ತಾವ. ಅವು ಸಿಗೋಹಂಥ ರಿಸೋರ್ಸನ್ನು ಶೇರರೇ ಮಾಡ್ಕೊಳ್ಳಿ ಅಥವಾ ಅದರ ಸಂಬಂಧ ಕಾಂಪಿಟರೇ ಮಾಡಲಿ, ಆ್ಯಂಡ್ ಅವಕ್ ಏನು ಎಬಿಲಿಟಿ ಅದ, ದೇ ಅಂಡರ್ಗೋ ದ ರೀಪ್ರೊಡಕ್ಷನ್, ಅಥವಾ ದೇ ಹ್ಯಾವ್ ದ ಪೊಟೆನ್ಷಿಯಾಲಿಟಿ ಟು ಅಂಡರ್ಗೋ ದ ರೀಪ್ರೊಡಕ್ಷನ್. ಸಚ್ ಗ್ರೂಪ್ ಆಫ್ ದ ಇಂಡಿವಿಜುವಲ್ಸ್ ಕನ್ಸಿಡರ್ಡ್ ಆ್ಯಸ್
ಪಾಪ್ಯುಲೇಷನ್. ದೆನ್ ಈ ಪಾಪ್ಯುಲೇಷನ್ ಯಾಕೆ ಸ್ಟಡಿ ಮಾಡಬೇಕು? ಪಾಪ್ಯುಲೇಷನ್ ಎಕಾಲಜಿ ಈಸ್ ಆನ್ ಏರಿಯಾ ಆಫ್ ದ ಎಕಾಲಜಿ. ಇಟ್ ಲಿಂಕ್ಸ್ ಎಕಾಲಜಿ ಟು ದ ಪಾಪ್ಯುಲೇಷನ್ ಜೆನೆಟಿಕ್ಸ್ ಆ್ಯಂಡ್ ಎವಲ್ಯೂಷನ್. ಪಾಪ್ಯುಲೇಷನ್ ಎಕಾಲಜಿ ಬರೀ ಪಾಪ್ಯುಲೇಷನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದ್ರ ಅಲ್ಲ, ಪಾಪ್ಯುಲೇಷನ್ ಎಕಾಲಜಿ ಅನ್ನೋ ಒಂದು ಸ್ಪೆಸಿಫಿಕ್ ಬ್ರ್ಯಾಂಚ್. ಇದು ಏನನ್ನು ಕನೆಕ್ಟ್ ಮಾಡ್ತದೆ? ಇಟ್ ಲಿಂಕ್ಸ್ ದ ಎಕಾಲಜಿ ಅಂದರೆ ಎನ್ವಿರಾನ್ಮೆಂಟಲ್ ಸ್ಟಡೀನ ಎದ್ರ ಜೊತೆಗೆ ಲಿಂಕ್ ಮಾಡ್ತದೆ? ಇಟ್ ಲಿಂಕ್ಸ್ ದ ಎಕಾಲಜಿ ವಿತ್ ಪಾಪ್ಯುಲೇಷನ್ ಜೆನೆಟಿಕ್ಸ್ ಆ್ಯಂಡ್ ಎವಲ್ಯೂಷನ್. ಅಂದರೆ ಪಾಪ್ಯುಲೇಷನ್ ಒಳಗೆ ಯಾವ ರೀತಿ ಚೇಂಜಸ್ ಆಗ್ಯಾವ, ಆ ಗ್ರೂಪ್ ಆಫ್ ಇಂಡಿವಿಜುವಲ್ಸ್ ಒಳಗೆ ಏನೇನು ಬದಲಾವಣೆಗಳಾಗ್ಯಾವ, ಅಲಾಂಗ್ ವಿತ್ ದ ಎಕಾಲಜಿ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸು ಮತ್ತು ಪಾಪ್ಯುಲೇಷನ್ ಜೆನೆಟಿಕ್ಸು ಎವಲ್ಯೂಷನ್, ಇದನ್ನು ಲಿಂಕ್ ಮಾಡೋ ಅಂಥ ಒಂದು ಬ್ರ್ಯಾಂಚಿಗೆ ಏನಂತ ಕರೀತಾರೆ? ಪಾಪ್ಯುಲೇಷನ್ ಎಕಾಲಜಿ ಅಂತ ಕರೀತಾರೆ. ಈ ಪಾಪ್ಯುಲೇಷನ್ ಬಗ್ಗೆ ಸ್ಟಡಿ ಮಾಡೋದ್ರಿಂದ ಏನು ಅರ್ಥ ಆಗ್ತದೆ ಅಥವಾ ಯಾಕೆ ಸ್ಟಡಿ ಮಾಡಬೇಕು? ವಾಟ್ ಆರ್ ದ ಫ್ಯಾಕ್ಟರ್ಸ್ ರೆಸ್ಪಾನ್ಸಿಬಲ್ ಫಾರ್ ಇನ್ಕ್ರೀಸಿಂಗ್ ದ ಪಾಪ್ಯುಲೇಷನ್ ರೇಟ್? ಯಾವ ಫ್ಯಾಕ್ಟರ್ಗಳು ಪಾಪ್ಯುಲೇಷನ್ ರೇಟನ್ನು ಕಡಿಮೆ ಮಾಡ್ತಾವ? ಈ ಪಾಪ್ಯುಲೇಷನ್ ಇಂಟ್ರ್ಯಾಕ್ಷನ್ಸ್ ಅಂದರೆ ಏನು, ಯಾವುದು ಬೆನಿಫಿಷಿಯಲ್ ಅದ, ಯಾವುದು ಹಾರ್ಮ್ಫುಲ್ ಅದ, ಆ್ಯಂಡ್ ಇದು ಪಾಪ್ಯುಲೇಷನ್ ಜೆನೆಟಿಕ್ಸ್ ಆ್ಯಂಡ್ ಎವಲ್ಯೂಷನಿಗೆ ಹೆಂಗೆ ಲಿಂಕ್ ಆಗ್ಯದ, ಆಲ್ ದಟ್ ಕ್ಯಾನ್ ಬಿ ಸ್ಟಡೀಡ್ ಇನ್ ದ ಪಾಪ್ಯುಲೇಷನ್ ಅಟ್ರಿಬ್ಯೂಟ್ಸ್. ನಾನು ಆವಾಗಲೇ ಹೇಳ್ದಂಗೆ ಸಮರೈಸ್ಡ್ ಕ್ಯಾರೆಕ್ಟರ್ಸ್ ಆಫ್ ದ ಪಾಪ್ಯುಲೇಷನ್ ಆರ್ ಕಲೆಕ್ಟಿವ್ಲಿ ನೋನ್ ಆ್ಯಸ್ ಪಾಪ್ಯುಲೇಷನ್ ಅಟ್ರಿಬ್ಯೂಟ್ಸ್. ದೆನ್ ಕ್ವಶನ್ ಈಸ್, ವಾಟ್ ಆರ್ ದ ಪಾಪ್ಯುಲೇಷನ್ ಅಟ್ರಿಬ್ಯೂಟ್ಸ್? ಯಾವ ಸಮರೈಸ್ಡ್ ಕ್ಯಾರೆಕ್ಟರ್ಗಳವ? ದ ಪಾಪ್ಯುಲೇಷನ್ ಅಟ್ರಿಬ್ಯೂಟ್ಸ್ ಆರ್ ಬರ್ತ್ ರೇಟ್, ಆಲ್ಸೋ ನೋನ್ ಆ್ಯಸ್ ನೆಟ್ಯಾಲಿಟಿ, ಡೆತ್ ರೇಟ್ ಆಲ್ಸೋ ಕಾಲ್ಡ್ ಮಾರ್ಟ್ಯಾಲಿಟಿ, ಸೆಕ್ಸ್ ರೇಷೋ ನಂಬರ್ ಆಫ್ ಇಂಡಿವಿಜುವಲ್ಸ್. 1000 ಮೇಲ್ಸನ್ನು ತಗೊಂಡಾಗ ಎಷ್ಟು ಫೀಮೇಲ್ದು ನಂಬರ್ ಅದ, ವೆದರ್ ಇಟ್ ಈಸ್ ಈಕ್ವಲ್, ಇಟ್ ಈಸ್ ಲೆಸ್ ದ್ಯಾನ್ ಆರ್ ಇಟ್ ಈಸ್ ಮೋರ್ ದ್ಯಾನ್ ದ್ಯಾನ್. ಪಾಪ್ಯುಲೇಷನ್ ಡೆನ್ಸಿಟಿ ಜನಸಾಂದ್ರತೆ ಒಂದೇ ಪ್ರದೇಶದೊಳಗೆ ಯಾಕೆ ಹೆಚ್ಚಾಗ್ಲಿಕ್ಕತ್ತದ, ಅಥವಾ ವರ್ಲ್ಡ್ ವೈಡ್ ಪಾಪ್ಯುಲೇಷನ್ ಡೆನ್ಸಿಟಿ ಏನದ. ದ್ಯಾನ್ ಫೈನಲಿ ಏಜ್ ಪಿರಾಮಿಡ್. ಆಲ್ ದೀಸ್ ಆರ್ ದ ಪಾಪ್ಯುಲೇಷನ್ ಅಟ್ರಿಬ್ಯೂಟ್ಸ್ ಆರ್ ಸಮರೈಸ್ಡ್ ಕ್ಯಾರೆಕ್ಟರ್ಸ್ ವಿತ್ ರೆಫರೆನ್ಸ್ ಟು ದ ಸ್ಟಡಿ ಆಫ್ ಪಾಪ್ಯುಲೇಷನ್. ಸೊ ಪಾಪ್ಯುಲೇಷನ್ ಅಟ್ರಿಬ್ಯೂಟ್ಸ್ ಆರ್ ಬರ್ತ್ ರೇಟ್ ಆಲ್ಸೋ ಕಾಲ್ಡ್ ನೆಟ್ಯಾಲಿಟಿ, ಡೆತ್ ರೇಟ್ ಮಾರ್ಟ್ಯಾಲಿಟಿ, ಸೆಕ್ಸ್ ರೇಷೋ, ಪಾಪ್ಯುಲೇಷನ್ ಡೆನ್ಸಿಟಿ ಆ್ಯಂಡ್ ಏಜ್ ಪಿರಾಮಿಡ್. ಆ್ಯಂಡ್ ಇನ್ ದಿಸ್ ಪಾರ್ಟ್ ಆಫ್ ದ ಚಾಪ್ಟರ್ ಯು ಆರ್ ಗೋಯಿಂಗ್ ಟು ಸ್ಟಡಿ ಅಬೌಟ್ ಆಲ್ ದೀಸ್ ಅಟ್ರಿಬ್ಯೂಟ್ಸ್. ಬರ್ತ್ ರೇಟ್ ಅಂದ್ರೇನು, ಡೆತ್ ರೇಟ್ ಅಂದ್ರೇನು, ಸೆಕ್ಸ್ ರೇಷೋ ಅಂದ್ರೇನು, ಪಾಪ್ಯುಲೇಷನ್ ಡೆನ್ಸಿಟಿ ಅಂದ್ರೇನು, ಏಜ್ ಪಿರಾಮಿಡ್ ಅಂದ್ರೇನು, ಆ್ಯಂಡ್ ಹೌ ಮೆನಿ ಟೈಪ್ಸ್ ಆರ್ ದೇರ್ ಇನ್ ದ್ಯಾಟ್ ಏಜ್ ಪಿರಾಮಿಡ್. ಇದಿಷ್ಟುದನ್ನು ನೀವು ಈ ಪಾಪ್ಯುಲೇಷನ್ ಅಟ್ರಿಬ್ಯೂಟ್ಸ್ ಒಳಗೆ ಸ್ಟಡಿ ಮಾಡ್ತೀರಿ. ಸೊ ಲೆಟ್ ಅಸ್ ಮೂವ್ ಟು ದೀಸ್ ಅಟ್ರಿಬ್ಯೂಟ್ಸ್ ಒನ್ ಬೈ ಒನ್. ಸೊ ಫಸ್ಟ್ ಒನ್ ಈಸ್ ಬರ್ತ್ ರೇಟ್. ಹೌ ಟು ಡಿಫೈನ್ ಬರ್ತ್ ರೇಟ್? ಈಸ್ ಆಲ್ಸೋ ಕಾಲ್ಡ್ ನೆಟ್ಯಾಲಿಟಿ ರೇಟ್. ಎರಡು, ಬರ್ತ್ ರೇಟ್ ಅಂದರೂ ಒಂದೇ, ನೆಟ್ಯಾಲಿಟಿ ರೇಟ್ ಅಂದರೂ ಒಂದೇ. ಡೆಫಿನೇಷನ್ ಈಸ್ ವೆರಿ ಇಂಟ್ರೆಸ್ಟಿಂಗ್. ಇಟ್ ಈಸ್ ದ ನಂಬರ್ ಆಫ್ ಬರ್ತ್ಸ್ ಪರ್ 1000 ಆಫ್ ಎ ಪಾಪ್ಯುಲೇಷನ್ ಪರ್ ಇಯರ್. ಅಥವಾ ಇನ್ನೂ ಸಿಂಪಲ್ಲಾಗಿ ಹೇಳೋದಾದರೆ ಬರ್ತ್ ರೇಟ್ ಈಸ್ ರೀಪ್ರೆಸೆಂಟೆಡ್ ಬೈ ಪರ್ ಕ್ಯಾಪಿಟಾ, ದಟ್ ಈಸ್ ಪರ್ ಇಂಡಿವಿಜುವಲ್. ಈಗ ಒಂದು ಏರಿಯಾ ಒಳಗೆ 1000 ಮೆಂಬರ್ಸ್ ಇದ್ದಾರಂತ ತಿಳ್ಕೊಳ್ಳೋಣ. ಲೆಟ್ ಅಸ್ ಟೇಕ್ ಎನಿ ಒನ್ ಏರಿಯಾ, ಒಂದು ಸ್ಮಾಲ್ ಏರಿಯಾ ಅದ, ಅಲ್ಲೇ 1000 ಜನ ಈಗ 2020 ಅಲ್ಲಿ ಇದ್ದಾರೆ ಅಂತ ಇಟ್ಕೊಳ್ಳೋಣ. ಇನ್ ದ ಇಯರ್ 2020 ಇನ್ ಅ ಸ್ಮಾಲ್ ಏರಿಯಾ, ಯಾವುದೋ ಎಕ್ಸ್ ಓ ವೈ ಏನೋ ಅಂತ ಹೆಸರಿಟ್ಕೊಂಡು ಅಲ್ಲಿ 1000 ಜನ ಇದ್ದಾರೆ, ಬದುಕಲಿಕ್ಕತ್ತಾರ ಅಂತ ಇಟ್ಕೊಳ್ಳೋಣ. ಆ ಇದ್ದಂಥ 1000 ಜನರಿಗೆ ಒಂದು ವರ್ಷಕ್ಕೆ ಅಂದರೆ 2021 ಎಷ್ಟು ಹೊಸದಾಗಿ ಬರ್ತ್ಸ್ ಅಂದರೆ ನ್ಯೂ ಮೆಂಬರ್ಸು ಎಷ್ಟು ಹೊಸದಾಗಿ ಅಲ್ಲಿ ಬರ್ತ್ ಆಗ್ಯಾವ
ಇದನ್ನು ಕ್ಯಾಲ್ಕುಲೇಟ್ ಮಾಡಿದರೆ ಏನಂತ ಕರೀತಾರೆ, ನೆಟಾಲಿಟಿ ರೇಟ್ ಅಂತ ಕರೀತಾರೆ. ಆಲ್ವೇಸ್ ಇಟ್ ಈಸ್ ಕ್ಯಾಲ್ಕುಲೇಟೆಡ್ ಪರ್ ಕೆಪ್ಟಾ, ಪರ್ ಇಂಡಿವಿಜುವಲ್, ದ ನಂಬರ್ ಆಫ್ ಬರ್ತ್ಸ್ ಪರ್ 1000 ಆಫ್ ಎ ಪಾಪ್ಯುಲೇಷನ್ ಪರ್ ಇಯರ್. ಆಲ್ರೆಡಿ ಒಂದು ಜಾಗದೊಳಗೆ ಬದುಕುತ್ತಿದ್ದಂಥ 1000 ಜನಕ್ಕೆ 1 ವರ್ಷದೊಳಗೆ ಎಷ್ಟು ಹೊಸ ಬರ್ತ್ಸ್ ಆಗ್ಯಾವ ಅದನ್ನು ಸ್ಟಡಿ ಮಾಡಿದರೆ ಅಥವಾ ಕ್ಯಾಲ್ಕುಲೇಟ್ ಮಾಡಿದರೆ ಇಟ್ ಈಸ್ ಕಾಲ್ಡ್ ಬರ್ತ್ ರೇಟ್ ಆರ್ ನೆಟಾಲಿಟಿ ರೇಟ್. ಸೊ ಈ ಡೆಫಿನೇಷನ್ ಕೇಳೋದ್ರಿಂದ ಮೋಸ್ಟ್ಲಿ ನಿಮಗೆ ಅರ್ಥ ಆಗಿರ್ತದೆ, ಆಸ್ ದ ನೆಟಾಲಿಟಿ ರೇಟ್ ಇನ್ಕ್ರೀಸಸ್ ದ ಪಾಪ್ಯುಲೇಷನ್ ಡೆನ್ಸಿಟಿ ಆಫ್ ದ್ಯಾಟ್ ಏರಿಯಾ ಇನ್ಕ್ರೀಸಸ್. ಇದ್ದಂಥ 1000 ಜನಕ್ಕೆ ನಂಬರ್ ಆಫ್ ಬರ್ತ್ಸು ಜಾಸ್ತಿ ಆಕ್ಕೋತ ಹೋದಂಗೆ ಆ ಜಾಗದ್ದು ಪಾಪ್ಯುಲೇಷನ್ ಡೆನ್ಸಿಟಿ ಜನಸಾಂದ್ರತೆ ಹೆಚ್ಚಾಗಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಅಂದರೆ ಪಾಪ್ಯುಲೇಷನ್ ರೇಟು ಇನ್ಕ್ರೀಸ್ ಆಗೋಕೆ ದ ಪಾಸಿಟಿವ್ ಇಫೆಕ್ಟ್ ಈಸ್ ಗಿವನ್ ಬೈ ನೆಟಾಲಿಟಿ ರೇಟ್. ಇಲ್ಲಿ ಇನ್ನೂ ಒಂದು ರೀತಿ ಅದನ್ನು ರೀಪ್ರೆಸೆಂಟ್ ಮಾಡಬಹುದು, ಇಟ್ ಕ್ಯಾನ್ ಆಲ್ಸೋ ಬಿ ರೀಪ್ರೆಸೆಂಟೆಡ್ ಇನ್ ಪರ್ಸೆಂಟೇಜ್ ಆರ್ ಪರ್ ಕೆಪ್ಟಾ, ದಟ್ ಈಸ್ ಪರ್ ಇಂಡಿವಿಜುವಲ್. ಆ್ಯಕ್ಚುಲಿ ನಮ್ಮ NCERT ಬುಕ್ ಒಳಗೆ ಇದನ್ನು ಮಾತ್ರ ಕೊಟ್ಟಾನ, ಬರ್ತ್ ರೇಟ್ ಈಸ್ ನಥಿಂಗ್ ಬಟ್ ನಂಬರ್ ಆಫ್ ಬರ್ತ್ಸ್ ಪರ್ ಕೆಪ್ಟಾ ದಟ್ ಈಸ್ ಪರ್ ಇಂಡಿವಿಜುವಲ್. ಪ್ರತಿಯೊಂದು ಇಂಡಿವಿಜುವಲ್ಲಿಗೆ 1 ವರ್ಷದೊಳಗೆ ಎಷ್ಟು ಹೊಸದಾಗಿ ಬರ್ತ್ಸ್ ಆಗ್ಯಾವ, ಹೌ ಮೆನಿ ನ್ಯೂ ಬೇಬೀಸ್ ಆರ್ ಬಾರ್ನ್, ಇದನ್ನು ಕ್ಯಾಲ್ಕುಲೇಟ್ ಮಾಡಿದರೆ ಬರ್ತ್ ರೇಟ್ ಅಂತ ಕರೀತಾರೆ. ಇಲ್ಲಿ ಒಂದು ಎಕ್ಸಾಂಪಲ್ಲು, ನಾಟ್ ವಿತ್ ರೆಸ್ಪೆಕ್ಟ್ ಟು ದ ಹ್ಯೂಮನ್, ಇದು ಪ್ಲಾಂಟಿಗೆ ಎಕ್ಸಾಂಪಲ್ ತೊಗೊಂಡದ. ಇಫ್ ದೇರ್ ವೇರ್ 50 lotus plants ಇನ್ ಅ ಪಾಂಡ್ ಲಾಸ್ಟ್ ಇಯರ್, ಲಾಸ್ಟ್ ಇಯರು ಅದ ನಂಬರ್ ಏನರೇ ಕೊಟ್ಕೋರಿ, ಸುಮ್ಮನೆ ಇಲ್ಲಿ 50 ಅಂತ ಹೇಳಿ ತೊಗೊಂಡದ್ದು ಅಷ್ಟೇ. ಒಂದು ಪಾಂಡ್ ಒಳಗೆ ಲಾಸ್ಟ್ ಇಯರು 50 lotus ಅವ ಅಂತ ಇಟ್ಕೊಳ್ಳೋಣ. 50 lotus plants ವೇರ್ ಪ್ರೆಸೆಂಟ್ ಇನ್ ದ ಪಾಂಡ್ ಲಾಸ್ಟ್ ಇಯರ್. This year, the population has increased to 58 due to reproduction. ಕಳೆದ ವರ್ಷ 50 ಲೋಟಸ್ಸು, ಈ ವರ್ಷ 58 ಆಗ್ಯದ. ಅಂದರೆ ನಂಬರ್ ಏನಾಯಿತು, 50 ಇದ್ದದ್ದು 58 ಇನ್ಕ್ರೀಸ್ ಆಗ್ಯದ. ದೆನ್ ಬರ್ತ್ ರೇಟ್ ಪರ್ ಕೆಪ್ಟಾ ಕ್ಯಾನ್ ಬಿ ಕ್ಯಾಲ್ಕ್ಯುಲೇಟೆಡ್ ಆ್ಯಸ್ ವಾಟ್ ಎವರ್ ದ ನಂಬರ್ ಈಸ್. ಇದು ಕ್ಯಾಲ್ಕ್ಯುಲೇಷನ್ ಭಾಳ ಸಿಂಪಲ್ ಅದ, ಅದೇನು ನಾಟ್ ಅ ಕಾಂಪ್ಲಿಕೇಟೆಡ್ ಕ್ಯಾಲ್ಕ್ಯುಲೇಷನ್. ಹೆಂಗೆ ಮಾಡಬೇಕು, ದಿಸ್ ಈಸ್ ದ ಕ್ಯಾಲ್ಕ್ಯುಲೇಷನ್. ಟೋಟಲ್ ಇನ್ಕ್ರೀಸ್ಡ್ ನಂಬರ್ ಈಸ್ 58, ಲಾಸ್ಟ್ ಇಯರ್ ಇಟ್ ವಾಸ್ 50. ಸೊ ವಾಟ್ ಈಸ್ ದ ಇನ್ಕ್ರೀಸ್ ಇನ್ ದ್ಯಾಟ್, 8. ಸೊ ದಿಸ್ 8 ಡಿವೈಡೆಡ್ ಬೈ 50, ದ್ಯಾಟ್ ವಿಲ್ ಬಿ 0.16 ಆಫ್ ಸ್ಪ್ರಿಂಗ್ ಪರ್ ಲೋಟಸ್ ಪರ್ ಇಯರ್, ಆರ್ ಪರ್ ಕೆಪ್ಟಾ ಬರ್ತ್ ರೇಟ್ ಪರ್ ಇಯರ್ ಈಸ್ 0.16. ದಿಸ್ ಈಸ್ ಹೌ ದ ಬರ್ತ್ ರೇಟ್ ಕ್ಯಾನ್ ಬಿ ಕ್ಯಾಲ್ಕ್ಯುಲೇಟೆಡ್. ಎಷ್ಟು ಇನ್ಕ್ರೀಸ್ ಆಗ್ಯದ, ಮೊದಲು ಎಷ್ಟಿತ್ತು ಅದನ್ನು ಮೊದಲು ಮೈನಸ್ ಮಾಡಬೇಕು, ಬಂದಂಥ ವ್ಯಾಲ್ಯೂನ ಇನಿಷಿಯಲ್ ವ್ಯಾಲ್ಯೂ ಎರಡಕ್ಕೂ ಡಿವೈಡ್ ಮಾಡಿದರೆ ವಾಟ್ ಎವರ್ ದ ವ್ಯಾಲ್ಯೂ ಈಸ್ ಆಪ್ಟೇನ್ಡ್ ದ್ಯಾಟ್ ರೀಪ್ರೆಸೆಂಟ್ಸ್ ಪರ್ ಕೆಪ್ಟಾ ಬರ್ತ್ ರೇಟ್ ಪರ್ ಇಯರ್ ಆ್ಯಂಡ್ ಫಾರ್ ದಿಸ್ ಕ್ಯಾಲ್ಕ್ಯುಲೇಷನ್ ಇಟ್ ಈಸ್ 0.16. ಇಲ್ಲಿ ತೊಗೊಂಡಂಥ ವ್ಯಾಲ್ಯೂಸ್ಗೆ ಅದು ಬಂದದ. ಈಗ ನೀವು ಇದನ್ನು 100 ಅಂತ ಇಟ್ಕೊಂಡು ಇದನ್ನು 200 ಅಂತ ಮಾಡಿದರೆ ದ ವ್ಯಾಲ್ಯೂ ವಿಲ್ ಬಿ ಡಿಫರೆಂಟ್. ಲೈಕ್ ದಿಸ್ ದ ಬರ್ತ್ ರೇಟ್ ಕ್ಯಾನ್ ಬಿ ಕ್ಯಾಲ್ಕ್ಯುಲೇಟೆಡ್ ಆ್ಯಂಡ್ ದಿಸ್ ಈಸ್ ಟೇಕನ್ ಫಾರ್ ಲೋಟಸ್. ಇಟ್ ಮೇ ಬಿ ಎನಿಥಿಂಗ್, ಇಲ್ಲಿ ಲೋಟಸ್ ಅಂತ ತೊಗೊಂಡ್ರೆ ಇದಕ್ಕೆ ಕ್ಯಾಲ್ಕುಲೇಟ್ ಮಾಡಬೇಕಂತ ಏನಿಲ್ಲ. ನಂಬರ್ ಮೇ ಬಿ ಎನಿಥಿಂಗ್, ನೇಮ್ ಆಫ್ ದ ಪ್ಲಾಂಟ್ ಆರ್ ನೇಮ್ ಆಫ್ ದ ಆ್ಯನಿಮಲ್ ಎಕ್ಸಾಂಪಲ್ ಟೇಕನ್ ಮೇ ಬಿ ಎನಿಥಿಂಗ್, ಬಟ್ ದಿಸ್ ಈಸ್ ದ ಪ್ರೊಸೀಜರ್ ಟು ಕ್ಯಾಲ್ಕ್ಯುಲೇಟ್ ಬರ್ತ್ ರೇಟ್, ದಟ್ ಈಸ್ ಪರ್ ಕೆಪ್ಟಾ ಪರ್ ಇಯರ್. ದಿಸ್ ರೀಪ್ರೆಸೆಂಟ್ಸ್ ದ ಬರ್ತ್ ರೇಟ್ ಆ್ಯಂಡ್ ರಿಮೆಂಬರ್ ಬರ್ತ್ ರೇಟ್ ಹ್ಯಾಸ್ ಪಾಸಿಟಿವ್ ಇಫೆಕ್ಟ್ ಆನ್ ದ ಪಾಪ್ಯುಲೇಷನ್ ಡೆನ್ಸಿಟಿ ವಿಚ್ ಈಸ್ ಆಲ್ಸೋ ನೋನ್ ಆ್ಯಸ್ ನೆಟಾಲಿಟಿ ರೇಟ್. ಸೊ ಲೈಕ್ ದಿಸ್ ಒನ್ ಮೋರ್ ಅಟ್ರಿಬ್ಯೂಟ್ ಆಫ್ ದ ಪಾಪ್ಯುಲೇಷನ್ ಈಸ್ ಡೆತ್ ರೇಟ್. ಆಬ್ವಿಯಸ್, ನಾವು ನೆಟಾಲಿಟಿಗೆ ಏನು ಎಕ್ಸ್ಪ್ಲನೇಷನ್ ಕೊಡ್ತೀವಿ ಅದಕ್ಕೆ ಅಪೋಸಿಟ್ ಎಕ್ಸ್ಪ್ಲನೇಷನ್ ಯಾವುದಕ್ಕೆ ಇರ್ತದೆ, ಡೆತ್ ರೇಟಿಗೆ ಇರ್ತದೆ. ದ ಡೆತ್ ರೇಟ್ ಈಸ್ ಆಲ್ಸೋ ಕಾಲ್ಡ್ ಮಾರ್ಟಾಲಿಟಿ ರೇಟ್. ಡೆತ್ ರೇಟನ್ನು ಇನ್ನೂ ಒಂದು ಹೆಸರು ಏನಂತ ಕರೀತದೆ, ಮಾರ್ಟಾಲಿಟಿ ರೇಟ್, ಸಾಯೋದು. ಇಟ್ ಈಸ್ ದ ನಂಬರ್ ಆಫ್ ಡೆತ್ಸ್
ಆಕರಿಂಗ್ ಇನ್ ಎ ಪಾಪ್ಯುಲೇಷನ್ ಆಫ್ 1,000 ಪರ್ ಇಯರ್. 1,000 ಪಾಪ್ಯುಲೇಷನ್ನಿಗೆ 1 ಇಯರ್ ಒಳಗೆ ಎಷ್ಟು ಹೊಸದಾಗಿ ಇಂಡಿವಿಜುವಲ್ಸು ಹುಟ್ಟ್ಯಾವ ಅಂತ ಕ್ಯಾಲ್ಕುಲೇಟ್ ಮಾಡಿದರೆ ದಟ್ ಈಸ್ ದ ಬರ್ತ್ ರೇಟ್. ಲೈಕ್ ದ್ಯಾಟ್ ಇರೋ 1,000 ಇಂಡಿವಿಜುವಲ್ಸಿಗೆ 1 ವರ್ಷದೊಳಗೆ ಎಷ್ಟು ಜನರು ಡೆತ್ ಆಗ್ಯಾರ ಅಥವಾ ಆ 1,000 ಪಾಪ್ಯುಲೇಷನ್ ಒಳಗೆ ವಾಟ್ ಈಸ್ ದ ನಂಬರ್ ಆಫ್ ಡೆತ್ ಪರ್ ಇಯರ್ ಅಂತ ಕ್ಯಾಲ್ಕುಲೇಟ್ ಮಾಡಿದರೆ ಇಟ್ ಈಸ್ ಕಾಲ್ಡ್ ಡೆತ್ ರೇಟ್. ಆ್ಯಂಡ್ ಇಟ್ ಕ್ಯಾನ್ ಆಲ್ಸೋ ಬಿ ರೀಪ್ರೆಸೆಂಟೆಡ್ ಇನ್ ಪರ್ಸೆಂಟೇಜ್ ಆರ್ ಪರ್ ಕ್ಯಾಪ್ಟಾ. ನಂಬರ್ ಆಫ್ ಡೆತ್ಸ್ ಪರ್ ಕ್ಯಾಪ್ಟಾ ಈಸ್ ಆಲ್ಸೋ ಕಾಲ್ಡ್ ಡೆತ್ ರೇಟ್. ಸೊ ಆಗಲೇ ಥರನೇ ಒಂದು ಕ್ಯಾಲ್ಕುಲೇಷನ್ ಇಲ್ಲಿನೂ. ಇನ್ ಎ ಪಾಪ್ಯುಲೇಷನ್ ಆಫ್ 50 ಹೌಸ್ ಫ್ಲೈಸ್, ಮನೆಯೊಳಗೆ ನಾರ್ಮಲ್ಲಾಗಿ ಹಾರಾಡುವಂಥ ನೊಣಗಳು, ಇದನ್ನು ಬೇಕಾದಿರಬಹುದು. ಅಗೇನ್ ಐ ಆಮ್ ರಿಪೀಟಿಂಗ್ ದ ಸೇಮ್ ಥಿಂಗ್, ನಂಬರ್ ಮೇ ಬಿ ಎನಿಥಿಂಗ್, ಎಕ್ಸಾಂಪಲ್ ಮೇ ಬಿ ಎನಿಥಿಂಗ್, ಬಟ್ ಪ್ರೊಸೀಜರ್ ಈಸ್ ಸೇಮ್. ದ ಪ್ಯಾಟರ್ನ್ ಆಫ್ ಸಾಲ್ವಿಂಗ್ ದ ಕ್ವಶನ್ ವಿಲ್ ಬಿ ಸೇಮ್ ಫಾರ್ ಆಲ್ ದ ಎಕ್ಸಾಂಪಲ್ಸ್. ದ ಪಾಪ್ಯುಲೇಷನ್ ಆಫ್ 50 ಹೌಸ್ ಫ್ಲೈಸ್, ಅದರೊಳಗೆ 5 ಹೌಸ್ ಫ್ಲೈಸು ಸತ್ತಾವ ಒಂದು ವಾರದೊಳಗೆ. ದೆನ್ ದ ಪರ್ ಕ್ಯಾಪ್ಟಾ ಡೆತ್ ರೇಟ್ ಎಷ್ಟು ಡೆತ್ ರೇಟ್ ಆದಂಗಾಯಿತು. ದ ಇಟ್ ಕ್ಯಾನ್ ಬಿ ಕ್ಯಾಲ್ಕುಲೇಟೆಡ್ ಆ್ಯಸ್ 5/50, 5 ಸತ್ತಾವ, ಟೋಟಲ್ 50 ಅವ. ದೆನ್ ದಿಸ್ ಡೆತ್ ರೇಟ್ ಈಸ್ 0.1. ಸೊ ಲೈಕ್ ದಿಸ್ ದ ಡೆತ್ ರೇಟ್ ಕ್ಯಾನ್ ಬಿ ಕ್ಯಾಲ್ಕುಲೇಟೆಡ್. ಸೊ ಡೆತ್ ರೇಟ್ ಈಸ್ ಹ್ಯಾವಿಂಗ್ ನೆಗೆಟಿವ್ ಇಫೆಕ್ಟ್ ಆನ್ ದ ಪಾಪ್ಯುಲೇಷನ್ ಡೆನ್ಸಿಟಿ. ನಂಬರ್ ಆಫ್ ಬರ್ತ್ಸು ಜಾಸ್ತಿ ಆಕೋತ ಹೋದಂಗೆ ಆ ಪರ್ಟಿಕ್ಯುಲರ್ ಜಿಯೋಗ್ರಫಿಕಲ್ ಏರಿಯಾನಾಗ ಪಾಪ್ಯುಲೇಷನ್ ಜಾಸ್ತಿ ಆಗ್ತಾನೆ ಹೋಗ್ತದೆ. ಅದೇ ಜಿಯೋಗ್ರಫಿಕಲ್ ಏರಿಯಾ ಒಳಗೆ ನಂಬರ್ ಆಫ್ ಡೆತ್ಸು ಇಫ್ ಇಟ್ ಎಕ್ಸೀಡ್ಸ್ ಮೋರ್ ದ್ಯಾನ್ ಬರ್ತ್ ರೇಟ್ ಆರ್ ನೆಟಾಲಿಟಿ, ನೆಟಾಲಿಟಿಗಿಂತನೂ ಮಾರ್ಟಾಲಿಟಿ ಜಾಸ್ತಿ ಆದರೆ ಪಾಪ್ಯುಲೇಷನ್ ಡೆನ್ಸಿಟಿ ಕಡಿಮೆ ಆಕೋದು ಹೋಗ್ತದೆ. ಸೊ ಬರ್ತ್ ರೇಟ್ ಆರ್ ನೆಟಾಲಿಟಿ ಈಸ್ ಹ್ಯಾವಿಂಗ್ ಪಾಸಿಟಿವ್ ಇಫೆಕ್ಟ್ ಆನ್ ದ ಪಾಪ್ಯುಲೇಷನ್ ಡೆನ್ಸಿಟಿ. ಡೆತ್ ರೇಟ್ ಆರ್ ಮಾರ್ಟಾಲಿಟಿ ಈಸ್ ಹ್ಯಾವಿಂಗ್ ದ ನೆಗೆಟಿವ್ ಇಫೆಕ್ಟ್ ಆನ್ ದ ಪಾಪ್ಯುಲೇಷನ್ ಡೆನ್ಸಿಟಿ. ನಂಬರ್ ಆಫ್ ನ್ಯೂ ಬರ್ತ್ಸ್ ಫಾರ್ 1,000 ಇಂಡಿವಿಜುವಲ್ಸ್ ಆಫ್ ಅ ಪಾಪ್ಯುಲೇಷನ್ ಪರ್ ಇಯರ್ ದಟ್ ಈಸ್ ಕಾಲ್ಡ್ ಬರ್ತ್ ರೇಟ್, ಅಥವಾ ನಂಬರ್ ಆಫ್ ಬರ್ತ್ಸ್ ಪರ್ ಕ್ಯಾಪ್ಟಾ ಇಟ್ ಈಸ್ ಕಾಲ್ಡ್ ಬರ್ತ್ ರೇಟ್. ಆ್ಯಂಡ್ ಡೆತ್ ರೇಟು ಅದೇ ಉಲ್ಟಾ ಹೇಳ್ತೀವಿ, ನಂಬರ್ ಆಫ್ ಡೆತ್ಸ್ ಇನ್ ಅ ಪಾಪ್ಯುಲೇಷನ್ ಆಫ್ 1,000 ಪರ್ ಇಯರ್ ಈಸ್ ಕಾಲ್ಡ್ ಡೆತ್ ರೇಟ್, ಅಥವಾ ನಂಬರ್ ಆಫ್ ಡೆತ್ಸ್ ಪರ್ ಕ್ಯಾಪ್ಟಾ ಈಸ್ ಕಾಲ್ಡ್ ಡೆತ್ ರೇಟ್. ಡೆತ್ ರೇಟ್ ಆ್ಯಂಡ್ ಬರ್ತ್ ರೇಟ್ ಎರಡೂ ತುರ್ನ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ನಾನು ಅಗೇನ್ ಐ ಆಮ್ ರಿಪೀಟಿಂಗ್ ವಾಟ್ ಎವರ್ ದ ನಂಬರ್ಸ್, ವಾಟ್ ಎವರ್ ದ ಎಕ್ಸಾಂಪಲ್ ಈಸ್ ದೇರ್, ಬಟ್ ಯು ಹ್ಯಾವ್ ಟು ಫಾಲೋ ದ ಸೇಮ್ ಪ್ರೊಸೀಜರ್. ಸೊ ರಿಮೆಂಬರ್ ದೀಸ್ ಟರ್ಮ್ಸ್. ರೆಸ್ಟ್ ಆಫ್ ದ ಪಾಪ್ಯುಲೇಷನ್ ಅಟ್ರಿಬ್ಯೂಟ್ಸ್ ಲೈಕ್ ಸೆಕ್ಸ್ ರೇಷೋ, ಪಾಪ್ಯುಲೇಷನ್ ಡೆನ್ಸಿಟಿ ಆ್ಯಂಡ್ ಏಜ್ ಪಿರಾಮಿಡ್ ಐ ವಿಲ್ ಕಂಟಿನ್ಯೂ ಇನ್ ದ ನೆಕ್ಸ್ಟ್ ವೀಡಿಯೋ. ಹೋಪ್ ದಿಸ್ ಈಸ್ ಕ್ಲಿಯರ್ ಫಾರ್ ಯು. ಥ್ಯಾಂಕ್ ಯು.